ಬ್ರೀಡಿಂಗ್ ಅಲ್ಲಿ ಯಾವ ತಳಿ ಸೂಕ್ತ ಅಂತ ಕಂಡು ಬಂದಾಗ ನನಗೆ ಬೀಟಲ್ ಅಂತ ತುಂಬಾ ಫೇವರಬಲ್ ಆಗಿ ಕಾಣಿಸ್ತು. ಮಾಂಸಕ್ಕೆ ಆಗ್ಲಿ ಹಾಲ್ಗೆ ಆಗ್ಲಿ ಯಾವ್ದು ಹಾಲು ತುಂಬಾ ಪ್ರೊಡಕ್ಷನ್ ಮಾಡುತ್ತೆ, ತರವಾಗಿ ಮಾಂಸ ಕೂಡ ತುಂಬಾ ಬಲಿಷ್ಠವಾಗಿ ಬರುತ್ತೆ. ಬೀಟಲ್ ಅಲ್ಲಿ ಬರುವಷ್ಟು FCR ಫುಡ್ ಕನ್ವರ್ಷನ್ ರೇಷಿಯೋ ಬೇರೆ ಯಾವ ತಳಿಗಳಲ್ಲೂ ಅಷ್ಟು ಕಂಡು ಬರಲಿಲ್ಲ. ಪ್ರತಿ ಲ್ಯಾಕ್ಟೇಷನ್ ಅಲ್ಲೂ 2 ಮರಿ ಖಂಡಿತವಾಗಿ ಕೊಡುತ್ತೆ. ಟ್ರಿಪ್ಲೆಟ್ಸ್ ಮತ್ತೆ ಸಿಂಗಲ್ ಒಂದು 20% ನಾವು ಎಕ್ಸ್ಪೆಕ್ಟ್ ಮಾಡಬಹುದು. 2 ವರ್ಷಕ್ಕೆ 3 ಸೂಲು ಅಂತ ಹೇಳ್ತೀವಿ. ಕುರಿ ಮೇಕೆ ಅನ್ನೋದು ಆರ್ಗನೈಸ್ಡ್ ಸೆಕ್ಟರ್ ಬರ್ತಾ ಇಲ್ಲ. ಆರ್ಗನೈಸ್ಡ್ ವೇಲಿ ನಾವು ತಗೊಂಡೋಗಬೇಕಾಗಿದೆ. ವರ್ಷದೊಳಗಡೆ ಗಂಡು ಬಂದು ಒಂದು 70 kg ಬರಬೇಕು, ಹೆಣ್ಣು ಬಂದು 50 kg ಹೆಚ್ಚಿವಾಗಿರ್ಬೇಕು ಅಂತ. ಎರಡಲ್ಲಿ ಬೀಳೋಷ್ಟೊತ್ತಿಗೆ ಅಷ್ಟು ಅಚೀವ್ ಆಗ್ತಾ ಇಲ್ಲ. ಯಾಕೆಂದ್ರೆ ಇನ್ಬ್ರೀಡಿಂಗ್ ಕಾರಣ. ನಾನು ಯಾಕೆ ಫ್ಯಾಟ್ನಿಂಗ್ ನಿಲ್ಲಿಸ್ತೆ ಅನ್ನೋದು ಇದೇ ಕಾರಣಕ್ಕೆ. ದುಪ್ಪಟ್ಟು ರೇಟ್ ಕೊಟ್ಟು ಮರಿಗಳನ್ನ ಎತ್ಕೊಂಡ್ಬರ್ತೀವಿ. ಮರಿಗಳಲ್ಲಿದ್ದಾಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಫ್ಯಾಟ್ನಿಂಗ್ ಮಾಡಿ ಸ್ಟಾರ್ಟ್ ಮಾಡಿದಾಗೆ ಗೊತ್ತಾಗೋದು ಮರಿ ಯಾಕೆ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ. ನಾನು ಕೂಡ ನ್ಯೂಟ್ರಿಷನ್ ಕೊಟ್ಟಿದ್ದೀನಿ, ಡಿವರ್ಮಿಂಗ್ ಮಾಡಿದ್ದೀನಿ, ವ್ಯಾಕ್ಸಿನೇಷನ್ಸ್ ಮಾಡಿದ್ದೀನಿ, ಪರ್ಫಾರ್ಮೆನ್ಸ್ ಯಾಕೆ ಬರ್ತಾ ಇಲ್ಲ? 10 ಮರಿನೂ ಈಕ್ವಲ್ ಗ್ರೋತ್ ಯಾಕಿರಲ್ಲ? ಇನ್ಬ್ರೀಡಿಂಗ್ ಕಾರಣ. ಯಾವ ತಂದೆ ಹಾಕಿದ್ರೆ ತಾಯಲ್ಲಿ ಆ ಪ್ಯೂರ್ ಲೈನ್ ಮರಿಗಳು ಇಳಿತವೆ. ರಿಪಿಟೇಷನ್ ಬ್ರೀಡಿಂಗ್ ಸೆಕ್ಟರ್ಗಳಲ್ಲಿ ತಾವು ಯಾಕೆ ಮರಿ ಪರ್ಚೇಸ್ ಮಾಡಬೇಕು ಅಂದ್ರೆ ಜೆನೆಟಿಕ್ಸ್ ಮೇಲೆ, ರೇಸ್ ಮೇಲೆ, ಪಿಡಿಗ್ರಿ ಮೇಲೆ ಕೆಲಸ ಮಾಡಿರ್ತೀವಿ.